ಚಪಾತಿಗೆ ಬೆಸ್ಟ್ ಕಾಂಬಿನೇಷನ್ ಆದ ತೋವೆಯನ್ನು ಬಳಸ್ತಾ ಇದ್ದೇನೆ. ಸಾಮಾನ್ಯವಾಗಿ ಚಪಾತಿಯನ್ನು ಎಲ್ಲರೂ ಕೂಡ ಮಾಡ್ತಾರೆ, ಯಾಕೆ ಅಂತ ಹೇಳಿದರೆ ಅದೊಂದು ಇನ್ಸ್ಟೆಂಟ್ ಆಗಿ ಮಾಡುವಂತಹ ತಿಂಡಿ ಅಲ್ವಾ. ಹಾಗಾಗಿ ಆದರೆ ಕೆಲವರಿಗೆಲ್ಲ ಎಂತಾಗ್ತದೆ ಅಂತ ಹೇಳಿದರೆ ಚಪಾತಿ ಮಾಡಿ ಆಗುವಾಗ ಗಟ್ಟಿಯಾಗುವುದು, ನಾರು ಆಗುವುದು, ಈ ರೀತಿಯಾಗೆಲ್ಲ ಸಮಸ್ಯೆ ಆಗ್ತದೆ. ಹಾಗಾದರೆ ಇವತ್ತಿನ ಈ ವಿಡಿಯೋದಲ್ಲಿ ನಾನೆಂತ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಸಾಫ್ಟಾಗಿ ಪರ್ಫೆಕ್ಟಾಗಿ ಯಾವ ರೀತಿಯಲ್ಲಿ ಚಪಾತಿಯ ಹಿಟ್ಟನ್ನು ಮಾಡೋದು ಅದೇ ರೀತಿಯಲ್ಲಿ ಸಾಫ್ಟ್ ಆಗಿರುವಂಥ ರುಚಿಯಾದಂತಹ ಚಪಾತಿಯನ್ನು ಹೇಗೆ ಮಾಡೋದು ಅಂತೇಳಿ ತೋರಿಸಿ ಕೊಡ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ಬನ್ನಿ, ಇನ್ನು ಚಪಾತಿ ಮಾಡೋದು ಹೇಗೆ ಅಂತೇಳಿ ನೋಡುವ. ಫ್ರೆಂಡ್ಸ್, ನಾನು ಸುದರ್ಶನ್ ಭಟ್ ವೆದ್ರಡಿ, ವೆಲ್ಕಮ್ ಬ್ಯಾಕ್ ಟು ಭಟ್ ಎನ್ ಭಟ್ ಚಾನೆಲ್. ಚಪಾತಿ ಮಾಡಲಿಕ್ಕೆ ನಾನಿಲ್ಲಿ 3 ಕಪ್ಪಿನಷ್ಟು ಗೋಧಿ ಹುಡಿಯನ್ನು ತಗೊಂಡಿದ್ದೇನೆ. 3 ಕಪ್ ಅಂತ ಹೇಳಿ ಒಂದು 300 ಗ್ರಾಮಿನಷ್ಟು ಆದಿತ್ತು ಚಪಾತಿ ಹುಡಿ. ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ ನೋಡಿ, ಒಂದೇ ರೀತಿಯ ಕಪ್ಪಿನಲ್ಲಿ ತಗೊಂಡಿರುವಂಥದ್ದು. ಮತ್ತು ನಮಗೆ ಬೇಕಾಗಿರುವಂಥದ್ದು ಒಂದು 2 ಚಮಚದಷ್ಟು ಸಕ್ಕರೆ, 2 ಟೀ ಚಮಚದಷ್ಟು. ಅದೇ ರೀತಿಯಲ್ಲಿ ರುಚಿಗೆ ಬೇಕಾದಾಗ ಉಪ್ಪು, ಇದೆರಡನ್ನು ಕೂಡ ಈಗಲೇ ಸೇರಿಸಿಕೊಳ್ತಾ ಇದ್ದೇನೆ. ಹಾಗೆ ಬೇರಿಸಿಕೊಳ್ಳುವ ಇನ್ನೊಂದು 5 ಚಮಚದಷ್ಟು ತುಪ್ಪವನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ. ತುಪ್ಪ ಅಥವಾ ಎಣ್ಣೆ ಕೂಡ ಆದಿತ್ತು. ಇನ್ನೀಗ ಇದನ್ನು ಹೀಗೆ ಚಂದಕ್ಕೆ ಬೆರೆಸಿಕೊಳ್ಬೇಕು ನೋಡಿ. ಉಪ್ಪು ಮತ್ತು ಸಕ್ಕರೆ ಅದೆಲ್ಲ ಸರಿಯಾಗಿ ಹೀಗೆ ಬೆರೆಸಿದರೆ ಎಲ್ಲ ಕಡೆ ಕೂಡ ಒಂದೇ ರೀತಿ ಹಿಡಿತದೆ. ಇನ್ನೀಗ ಇದಕ್ಕೆ ಕುದಿಸಿಟ್ಟಂತಹ ಬಿಸಿ ನೀರನ್ನು ಎರಿತಾ ಇದ್ದೇನೆ. ಬಿಸಿ ಇರಬೇಕು, ಒಳ್ಳೆ ಹದವನ್ನು ನೋಡಿಕೊಂಡು ಬೆರೆಸಿಕೊಳ್ಳುವಂಥದ್ದು ನೋಡಿ. ಚಪಾತಿ ಹಿಟ್ಟನ್ನು ಬೆರೆಸೋಕುಂಟಲ್ಲ, ಈ ರೀತಿಯಾಗಿ ಒಂದೇ ಬದಿಗೆ ಹೀಗೆ ಬೆರೆಸಿಕೊಂಡು ಹೋಗಬೇಕು. ಮತ್ತು ಹೀಗೆ ಮುದ್ದೆ ಮುದ್ದೆ ಮಾಡಿಕೊಂಡು ಬೆರೆಸಿದ್ರೆ ಉಂಟಲ್ಲ ಚಪಾತಿ ಗಟ್ಟಿಯಾಗ್ತದೆ. ಗಟ್ಟಿಯಾಗುವುದು ಯಾಕೆ ಅಂತ ಹೇಳಿದರೆ ಹಿಟ್ಟು ನಾರಾಗ್ತದೆ, ಹಿಟ್ಟು ನಾರಾದರೆ ಚಪಾತಿ ಕೂಡ ಗಟ್ಟಿಯಾಗುವಂಥದ್ದು. ಹಾಗಾಗಿ ಹಿಟ್ಟು ಬೆರೆಸುವಂಥದ್ರಲ್ಲಿರುವಂಥದ್ದು ಚಪಾತಿಯ ಸಾಫ್ಟ್ನೆಸ್ ಅಲ್ಲ. ಈಗ ಸೆಟ್ ಆಗ್ತಾ ಉಂಟು ಹಿಟ್ಟು ನೋಡಿ. ನಮ್ಮ ಹಿಟ್ಟೆಲ್ಲ ರೆಡಿ ಆಯ್ತು. ಈಗ ಹಿಟ್ಟೆಷ್ಟು ಸ್ಮೂತಾಗಿ ಬಂದಿದೆ ಅಂತೇಳಿ ನೋಡಿ, ಒಂದು ಬಾಯಿ ಸೇರಲಿ. ನೀವನ್ನು ಇಲ್ಲಿ ಹೀಗೆ ಇರಲಿ ಒಂದು 1/2 ಗಂಟೆಗಳಷ್ಟೊತ್ತು. ಹೀಗೆ ಒಂದು ಬಾಳೆಲೆ ಮುಚ್ಚಿಡುವ, 15 ನಿಮಿಷ ಹೀಗೆ ಇದ್ದರೆ ಒಳ್ಳೆ ಆಗ್ತದೆ, ಸಾಫ್ಟ್ ಆಗ್ತದೆ ಚಪಾತಿ. ಫ್ರೆಂಡ್ಸ್, ಈಗ ನೋಡಿ ಒಂದು 1/2 ಗಂಟೆಗಳಷ್ಟೊತ್ತು ಈ ಹಿಟ್ಟನ್ನು ಇಟ್ಟಿದ್ದೇನೆ. ಯಾವ ರೀತಿಯಾಗಿ ಉಂಟು ನೋಡಿ, ಇದು ಕೂಡ ಸ್ಮೂತಾಗಿಯೇ ಉಂಟು. ಇನ್ನು ಕೂಡ ಒಮ್ಮೆ ಸರಿಯಾಗಿ ನಾದಿಕೊಳ್ಬೇಕಾಯ್ತಾ, ಸರಿಯಾಗಿ ನಾದಿಕೊಂಡ್ರೆ ಹಿಟ್ಟೆಲ್ಲ ಸೆಟ್ಟಾಗಿ ಬರ್ತದೆ. ಇನ್ನೆಲ್ಲವನ್ನು ಕೂಡ ಒಂದೇ ರೀತಿಯ ಉಂಡೆ ಮಾಡಿಕೊಳ್ಬೇಕು. ಎಲ್ಲವನ್ನು ಕೂಡ ಒಟ್ಟಿಗೆ ಉಂಡೆ ಮಾಡಿ ಒಂದು ಪಾತ್ರದಲ್ಲಿ ಹಾಕಿ ಮುಚ್ಚಿಟ್ಟರೆ ಆಯಿತು. ಮತ್ತು ಎಲ್ಲ ಒಟ್ಟಿಗೆ ಲಟ್ಟಿಸಿಕೊಳ್ಬೋದು, ಮತ್ತು ಪುನಃ ಪುನಃ ಕೈಗೆ ಹಿಟ್ಟು ಇಡಿಸಬೇಕು ಅಂತಿಲ್ಲ. ನೋಡಿ ಫ್ರೆಂಡ್ಸ್, ಈಗ ನಮಗೆ ಉಂಡೆ ಎಲ್ಲ ರೆಡಿಯಾಗಿದೆ. ಇನ್ನೀಗ ಒಂದು ಬಾಳೆ ಎಲೆ ಮುಚ್ಚಿ ಹೀಗೆ ಇಟ್ಟುಕೊಳ್ಳೋದು. ಅದೇ ರೀತಿಯಲ್ಲಿ ಚಪಾತಿ ಲಟ್ಟಿಸ್ಲಿಕ್ಕೆ ಎಲ್ಲ ವ್ಯವಸ್ಥೆ ಕೂಡ ಮಾಡಿಕೊಂಡಿದ್ದೇನೆ, ಒಂದು ಮಣೆ ಲಟ್ಟಿಸ್ಲಿಕ್ಕೆ. ಅದೇ ರೀತಿಯಲ್ಲಿ ಲಟ್ಟಣಿಗೆ ಚಪಾತಿಯನ್ನು ತೆಗಿಲಿಕ್ಕಿರುವಂಥ ಬಿದಿರಿನ ಕೋಲು. ಚಪಾತಿ ಲಟ್ಟಿಸ್ಲಿಕ್ಕೆ ಮೈದಾ ಹುಡಿಯನ್ನು ಉಪಯೋಗಿಸಿಕೊಳ್ತಾ ಇದ್ದೇನೆ. ಮೈದಾ ಹುಡಿಯನ್ನು ಯಾಕೆ ಉಪಯೋಗಿಸೋದು ಅಂತ ಹೇಳಿದರೆ, ಮೈದಾ ಹುಡಿ ಆದರೆ ಒಳ್ಳೆ ನೈಸ್ ಇರ್ತದೆ, ಗೋಧಿ ಹುಡಿ ಆದರೆ ಸ್ವಲ್ಪ ದೊರಗು ದೊರಗು ಇರ್ತದೆ. ಲಟ್ಟಿಸ್ಲಿಕ್ಕೆ ಆಗುವಾಗ ನೈಸ್ ಹುಡಿ ಆದರೆ ಒಳ್ಳೆಯದಾಗ್ತದೆ. ನೋಡಿ, ಇನ್ನೀಗ ಇದನ್ನು ತೆಳುವಾಗಿ ಲಟ್ಟಿಸಿಕೊಂಡ್ರೆ ಆಯಿತು. ಕವಚಿ ಮಗಚಿ ಹಾಕಿ 2-3 ಸಲ ಮಗಚಿ ಇದು ಮಾಡಿರಲಿಲ್ಲ, ಒಂದೇ ಬದಿಯಲ್ಲಿ ಹೀಗೆ ಲಟ್ಟಿಸಿಕೊಂಡಿದ್ದರೆ ಆಯಿತು. ಅಡಿ ಬದಿ ಅಂಟುತ್ತದೆ ಅಂತೇಳಿ ಆದರೆ ಬೇಕಾದರೆ ಸ್ವಲ್ಪ ಮೈದಾ ಕೊಟ್ಟರೆ ಆಯಿತು. ಚಪಾತಿ ಲಟ್ಟಿಸಿ ಲಟ್ಟಿಸಿ ಬಿಸಿ ಇರುವಂಥ ಹಂಚಿಗೆ ಹಾಕಿಕೊಳ್ಬೇಕು. ಗೊತ್ತಿಟ್ಟು ಒಣಗಲಿಕ್ಕೆಲ್ಲ ಬಿಡಬಾರ್ದು ಆಯಿತಾ. ಚಪಾತಿ ಹಿಟ್ಟು ಆಗಲಿ, ಚಪಾತಿ ಲಟ್ಟಿಸಿದ ಮೇಲೆ ಆಗಲಿ, ಚಪಾತಿಯನ್ನು ಒಣಗಲಿಕ್ಕೆ ಬಿಡಬಾರ್ದು. ಬೇಗ ಬೇಗ ಲಟ್ಟಿಸಿದ್ದು ಅಲ್ಲಿಗೆ ಬೇಯಿಸಿತ್ತು. ಬಿಸಿ ಇರುವಂತಹ ಕಾವಲಿಗೆ ಹಾಕಿ ಬಳ್ತಾ ಇದ್ದೇನೆ. ಒಂದು ಬದಿ ಆದಾಗ ಮಗುಚಿ ಹಾಕಿ ಇನ್ನೊಂದು ಬದಿ ಕೂಡ ಬೇಯಿಸಿಕೊಳ್ಬೇಕು. ನೋಡಿ, ಇಷ್ಟೇ ನೋಡಿ ಬೇಯಿಸೋದು. ಬೇಗ ಆಯಿತು ಸಾಫ್ಟ್ ಚಪಾತಿ. ಇನ್ನೀಗ ಒಂದು ತಪ್ಪಲೆಗೆ ಹಾಕಿಕೊಳ್ತಾ ಇದ್ದೇನೆ. ಮತ್ತು ಬೇಯಿಸುವಾಗ ಸಹ ಹಾಗೆ ಜಾಸ್ತಿ ಮಗುಚಿ ಕವಚಿ ಮಗುಚಿ ಕವಚಿ ಹಾಕಿ ತುಂಬ ಸಲ ಹಂಚಿನಲ್ಲಿ ಇಡಬಾರ್ದು, ಅಪರಪ ಆಗಬೇಕು. ಅದು ಬಿಸಿ ಇರುವಂಥ ಹಂಚಿಗೆ ಯಾಕೆ ಹಾಕೋದು ಅಂತ ಹೇಳಿದರೆ, ತುಂಬ ತಣ್ದುಕೊಂಡಿದ್ದರೆ ಚಪಾತಿ ಗಟ್ಟಿ ಆಗ್ತದೆ. ಒಳ್ಳೆ ಬಿಸಿ ಇರಬೇಕು, ಹಾಕಿದರೆ ಗುಳ್ಳೆ ಅದು ಗುಳ್ಳೆ ಗುಳ್ಳೆ ಬರಬೇಕು. ನೋಡಿ, ಸರಿಯಾಗಿ ಗುಳ್ಳೆ ಬರ್ತಾ ಉಂಟು. ಎಲ್ಲ ಕಡೆ ಕೂಡ ಸರಿಯಾಗಿ ಗುಳ್ಳೆ ಬರುವಾಗ ಮುಚ್ಚಿ ಹಾಕಿಕೊಳ್ಬೋದು. ನೋಡಿ ಹೇಗೆ ಬರ್ತಾ ಉಂಟು ಅಂತೇಳಿ ಮುಚ್ಚಿಕೊಳ್ತೇನೆ. ಚಪಾತಿಗೆ ಬೆಸ್ಟ್ ಕಾಂಬಿನೇಷನ್ ಆದ ತೋವೆಯನ್ನು ಬಳಸ್ತಾ ಇದ್ದೇನೆ. ಇದರ ಜೊತೆ ಚಪಾತಿಯನ್ನು ಸೇರಿಸಿದ್ರೆ ಆಯಿತು, ಒಳ್ಳೆ ರುಚಿಯಾಗ್ತದೆ. ಇದೆಲ್ಲ ಇದರ ಗಸಿಯನ್ನು ಕೂಡ ಮಾಡಿಕೊಳ್ಬೋದು.
ಗಸಿಯನ್ನು ಮಾಡೋದು ಹೇಗೆ ಅಂತೇಳಿ ಮೊದಲೇ ಒಂದು ವಿಡಿಯೋವನ್ನು ನಾನು ಮಾಡಿದ್ದೇನೆ. ಹಾಗೆ ಈ ತೋವೆ ಮಾಡುವ ವಿಧಾನ ಕೂಡ ನಾನು ಈ ಮೊದಲೇ ತೋರಿಸಿದ್ದೇನೆ, ಅದನ್ನು ಕೂಡ ಮಾಡಿಕೊಳ್ಬೋದು. ನಾವು ಟ್ರಿಪ್ಪಿಗೆ ಪಿಕ್ನಿಕ್ಕಿಗೆಲ್ಲ ಹೋಗುವಾಗ ಹೀಗೆ ಮಾಡಿ ಚಪಾತಿ ಎಲ್ಲ ಮಾಡಿ ತಗೊಂಡು ಹೋಗ್ಬೋದು. ಎಷ್ಟು ತಣಿದ್ರೂ ಕೂಡ ಎಂತ ಆಗೋದಿಲ್ಲ, ಚಪಾತಿ ಸಾಫ್ಟ್ ಇರ್ತದೆ. ಒಟ್ಟಿಗೆ ಸೇರಿಸ್ಲಿಕ್ಕೆ ಒಂದು ತೋವೆ ಅಥವಾ ಗಸಿಯ ಅಂತ ಆಗ್ತದೆ, ಎಲ್ಲ ಸಹ ಮ್ಯಾಚ್ ಆಗ್ತದೆ. ಹಾಗಾದರೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಹೇಳಿದಂಥ ವಿಷಯಗಳು ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತೇಳಿ ಭಾವಿಸ್ತೇನೆ. ಖಂಡಿತವಾಗಿಯೂ ನೆಕ್ಸ್ಟ್ ಟೈಮ್ ನೀವು ಚಪಾತಿ ಮಾಡುವಾಗ ನಾನು ಹೇಳಿದ ರೀತಿಯಲ್ಲಿ ಒಮ್ಮೆ ಮಾಡಿ ನೋಡಿ, ತುಂಬ ರುಚಿಯಾಗಿರ್ತದೆ, ಪರ್ಫೆಕ್ಟಾಗಿ ಬರ್ತದೆ ಕೂಡ. ಹಾಗಾದರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಅದೇ ರೀತಿಯಲ್ಲಿ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ. ಹಾಗೆ ನಮ್ಮ ಬಟ್ ಎನ್ ಬಟ್ ಚಾನಲ್ ಇದ್ದವರೆಗೆ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನಮ್ಮ ವಿಡಿಯೋನ ನೀವು ನೋಡ್ತಾ ಇದ್ದೀರಿ ಅಂತ ಹೇಳಿದರೆ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ.